ತರವಾಯ ಭೀಷ್ಮನು ಪರಾಜಿತನಾದನು. ಇನ್ನು ಉದಯ ಸೂರ್ಯನು ಉದಯನಾದಂತೆ ಭಾವಿಸಿದೆ. ಆದರೆ ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು. ಅಗ್ರಜ, ಯುವದ ಮಹಾದ್ವಾರದಲ್ಲಿ ದ್ರೋಣನೇ ಧನುರ್ಧಯಾಗಿ ನಿಂತಿರುವವನು. ಅವನನ್ನು ಜಯಿಸಿ ಯುವವನ್ನು ಭೇದಿಸುವುದು ಯಾರಿಗೂ ಸಾಧ್ಯವಿಲ್ಲ. ನಿನ್ನೆಯ ದಿನ ಪ್ರಯತ್ನಿಸಿ ಪರಾಭವನಾದನು. ಭೀಮಸೇನ, ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿರುತ್ತಿತ್ತು. ಅರ್ಜುನನು ವ್ಯೂಹವನ್ನು ಭೇದಿಸುವ ಪದ್ಧತಿಯನ್ನು ತಿಳಿದಿದ್ದನು. ಅಗ್ರಜ, ನಾವು ಜಾಗ್ರತೆಯಾಗಿ ಒಂದು ಉಪಾಯವನ್ನು ಹುಡುಕಲೇಬೇಕು. ಇದ್ದಲ್ಲಿ ಪರಾಜಯವು ಖಂಡಿತ ಅಗ್ರಜ, ಖಂಡಿತ. ಮಾತು ದೊಡ್ಡಪ್ಪ, ನಿಮ್ಮ ಕೈಯಲ್ಲಿ ಸುಡುವೆ ಗುರುಕುಲವನ್ನೆಲ್ಲ, ಸುಡುವೆ ಗುರುಕುಲವನ್ನೆಲ್ಲ, ಹೊರದ್ರೋಹಿಗಳ ನಾಶವ ಮಾಡ್ತೇ. ಕೌರವರ ಕಡಿವೆ, ಕಳೆದೋ ಕೌರವರ ಗಡಿವೆ, ಪರಮ ಪಾಪಿಗಳ ಕಡಿದು ಗಾಳಚಂಡಿ ಕೌತಣವ ನೀಡುವೆ. ಬಲಾಬಲ ಸೂರನ ತೋರುವೆ ಎಲ್ಲೆಯ ಪರಕ್ರಮ, ಬಲಾಬಲ ಸೂರನ. ಬಲಾಬಲ ಸೂರನ ತೋರುವೆ ಎಲ್ಲೆಯ ಪರಕ್ರಮ, ಬಲಾಬಲ ಸೂರನ. ವೀರದಲ್ಲಿ ವೈರಿಯ ಕಲ್ಲುವೆ ಪಾಪ ಪಾಪಿಗಳ ಶಿರಗಳ ಕಡಿದು, ವೀರದ ತಂದಲ್ಲಿ ವೈರಿಯ ಗೆಲ್ಲುವೆ ಪರಮ ಪಾಪಿಗಳ ಶಿರಗಳ ಕಡಿದು, ಶಿರಗಳ ಕಡಿವೆ, ಶಿರಗಳ ಕಡಿವೆ. ಬಲಾಬಲ ಸೂರನ ತೋರುವೆ ಎಲ್ಲೆಯ ಪರಕ್ರಮ, ಬಲಾಬಲ ಸೂರನ. ದೊಡ್ಡಪ್ಪ, ನಿಮ್ಮ ಕೈಯಲ್ಲಿ ಈಗದೇ ಇರುವಾಗ, ನನ್ನ ಪೂಜ್ಯ ತಂದೆ ಕವಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ದೊಡ್ಡಪ್ಪ, ಈಗ ನಮಗೆ ಬಂದೊದಗಿರುವ ಅಂತಹ ಆಪತ್ತಾದರೂ ಏನು ತಂದೆ? ಕುಮಾರ ಅಭಿಮನ್ಯು, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವರ ಬಾಣ ಪರಂಪರೆಗಳು ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು ಕುಮಾರ, ಹತವಾಗುತ್ತಿರುವುದು. ಅದಕ್ಕೋಸ್ಕರ ಇಷ್ಟೊಂದು ಚಿಂತೆ ಕಷ್ಟಪಿದ್ದಾನೆ. ಪಿತನ ಶೋಕವಂ ಅಳಿಸದಿತ್ತೊಡೆ, ಪಿತನ ಶೋಕವಂ ಅಳಿಸದಿತ್ತೊಡೆ, ನಾಂ ಕ್ಷಾತ್ರಿಯ ಸುತನಾಗಿ ಜನಿಸಿ ಫಲವೇ ಚಿಂತೆಯನ್ನು ತಡವ ಮಾಡದೆ ಕೊಡು. ಚಿಂತೆಯನ್ನು ತಡವ ಮಾಡದೆ ಕೊಡು ಅಭಯ. ಬಿಡಿದು ನೋಡಲ ವ್ಯೂಹ ಭೇದಿಸಿ ಕಳೆದು ವೈಲಾಸಿನಗಳನ್ನೆಲ್ಲ, ಬಿಡಿದು ನೋಡಲ ವ್ಯೂಹ ಭೇದಿಸಿ ಕಳೆದು ವೈಲಾಸಿನಗಳನ್ನೆಲ್ಲ, ಕಣದೊಳಗೆ ಕೆಣಕಿದರೆ ಕರಳುಗಳ ಮನೆಗಿಡುವೆ. ಕಣದೊಳಗೆ ಕೆಣಕಿದರೆ ಕರಳುಗಳ ಮನೆಗಿಡುವೆ. ಚಿಂತೆಯನ್ನು ತಡವ ಮಾಡಬೇಕು ಕೊಡು ಅಭಯ. ತಂದೆ ಪಾರ್ಥನ ದೇವೊಂದಿರಲಿ, ಹಿಂದಿರೇಶನೇ ತಾನೇ ಬರಲಿ. ತಂದೆ ಪಾರ್ಥನ ದೇವೊಂದಿರಲಿ, ಹಿಂದಿರೇಶನೇ ತಾನೇ ಬರಲಿ. ಕೊಂದು ತೋಡಲ ವ್ಯೂಹ ಭೇದಿಸಿ, ಕೊಂದು ತೋಡಲ ವ್ಯೂಹ ಭೇದಿಸಿ, ಚಂದದಿಂದಲೇ ಬರುವೆನು, ಚಂದದಿಂದಲೇ ಬರುವೆನು. ಚಿಂತೆಯನ್ನು ತಡವ ಮಾಡಬೇಕು ಕೊಡು. ಜ್ಯೇಷ್ಠವಿದನೆ, ನಾನು ಆ ವ್ಯೂಹವನ್ನು ಬೇಯಿಸುವೆನು. ಅದಕ್ಕೆ ನೆಮ್ಮದಿಯನ್ನು ಕೇಳುವುದಕ್ಕಾಗಿ ನಾನು ಇಲ್ಲಿಗೆ ಬಂದಿದ್ದು ದೊಡ್ಡಪ್ಪ. ಬಾಪು ಅಭಿಮನ್ಯು, ಬಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪ, ನೀನು ನಮ್ಮ ವಂಶದ ಕೀರ್ತಿ ಜ್ಯೋತಿ ಕುಮಾರ.
ತಿಳಿಯದ ಬಾಲನ ದೊಡ್ಡಪ್ಪ ಗಳಿಸುವುದೆಂದು. ತಿಳಿಯದ ಬಾಲನ ದೊಡ್ಡಪ್ಪ ಗಳಿಸುವುದೆಂದು. ರಣದಳು ರಿಪುಗಳ ರೇಂಗೈವರೇನು. ದೊಡ್ಡಪ್ಪ ದೊಡ್ಡಪ್ಪ ಕುಮಾರ ದಳು ರಿಪುಗಳ ರೇಂಗೈವರೇನು. ತಿಳಿಯದ ಬಾಲನ ಗಳಿಸುವುದೆಂದು. ದೊಡ್ಡಪ್ಪ ದ್ರೋಣನ ಯೂಹವು ಆ ಸಾಮಾನ್ಯವಾಗಿದೆ. ದ್ರೋಣನ ಯೂಹವು ಸಾಮಾನ್ಯವಾಗಿದೆ. ಕಾಣೆವು ನಾವುಗಳು ಬದುಕುವುದೆಂದು. ದೊಡ್ಡಪ್ಪ ಕುಮಾರ ಕಾಣೆವು ನಾವುಗಳು ಬದುಕುವುದೆಂದು. ತಿಳಿಯದ ಬಾಲನ ಗಳಿಸುವುದೆಂದು. ಕುಮಾರ ಅಭಿಮನ್ಯು, ದೊಡ್ಡಪ್ಪ. ನಿನ್ನ ಉತ್ಸಾಹಕ್ಕೆ ನಾನು ಅಭಿನಂದಿಸುವನು ಕುಮಾರ. ಆದರೆ ಈ ಕೆಲಸ ನಿನ್ನಿಂದ ಆಗದು ಮಗುರು. ನಾವೆಲ್ಲರೂ ಜೀವಿಸಿದ್ದು ಅಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸಿಕೊಡುವುದು ಲೋಕಾಭಿಮತಕ್ಕೆನಿಸುವುದು ಕುಮಾರ. ದೊಡ್ಡಪ್ಪ ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವೆಯಾ? ನಿನ್ನ ಕಣ್ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಾಗಿರಬಹುದು, ಆದರೆ ಇದರೊಳಗಿರುವ ಜೀವಜ್ಯೋತಿಯು ಚಿಕ್ಕದಲ್ಲ ದೊಡ್ಡಪ್ಪ, ಚಿಕ್ಕದಲ್ಲ. ಶಾಸ್ತ್ರ ತೇಜಸ್ಸಿನ ಚಿರಪ್ರಕಾಶದಿಂದ ಅದು ಜಾಜ್ವಲ್ಯವಾಗಿ ಬೆಳಗುತ್ತಿದೆ. ಸಾಹಸದ ಪ್ರಭಾವದಿಂದ ಪ್ರತಿಬಿಂಬಿತವಾಗಿ ವಿಭ್ರಮಿಸುತ್ತಿದೆ. ಅದು ತನ್ನ ಮಹಾಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಿಸಲು ಅವಕಾಶವೂ ದೊರಕುತ್ತಿದೆ. ಅದನ್ನು ವ್ಯರ್ಥ ಮಾಡಬೇಡಿ ತಂದೆ, ವ್ಯರ್ಥ ಮಾಡಬೇಡಿ. ನನಗೆ ಅನುಮತಿಯನ್ನು ಕೊಡಿ, ಆಗ ತಿಳಿವಿರಿ ಪಾರ್ಥನ ಮಗನು ಪಾರ್ಥನಂತೆ ಮಹಾಪರಾಕ್ರಮಶಾಲಿ ಎಂಬುದನ್ನು. ಕುಲಗ ತಕರೋ ಕೊಲ್ಲುವೆ ತುಳಿದು ಶಿರವ ಕಡಿದಿರುವೆ ನೀಚ ಕುಲಗ ಕುಲಗ ತಕರೋ ಕೊಲ್ಲುವೆ ತುಳಿದು ಶಿರವ ಕಡಿದಿರುವೆ ನೀಚ ಕುಲಗ. ಬಾರಿ ಮಜಾಳಿಗೆ ಔತಣ ಮಾಡಿ ಮೀರಿದ ವೈಭವದಿಂದಲೇ ಕೂಡಿ. ಬಾರಿ ಮಜಾಳಿಗೆ ಔತಣ ಮಾಡಿ ಮೀರಿದ ವೈಭವದಿಂದಲೇ ಕೂಡಿ. ಘೋರ ಕೃತ್ಯವನ್ನು ಎಸಗಿದ ನೋಡೋಣ, ಘೋರ ಕೃತ್ಯವನ್ನು ಎಸಗಿದ ನೋಡೋಣ. ಕಡಿತಿರುವೆ ಸಡಗರದಿ ಪಡವೇನು ಕುಲಗ, ಕಡಿತಿರುವೆ ಸಡಗರದಿ ಪಡವೇನು ಕುಲಗ. ಕುಲಗ ಕುಲಗ ಕುಲಗ. ಅಗ್ಗಜ, ಅಭಿಮನ್ಯುನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ವೀರ ಬಾಲಕನ ಸಹಾಯಕ್ಕೆ ನಾನು ಸೈನ್ಯಗಳನ್ನು ಕರೆದುಕೊಂಡು ಹೋಗುವೆನು. ಅಭಿಮನ್ಯು ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಅದರೊಳಗೆ ನುಗ್ಗಿ ಅದನ್ನು ಭಿನ್ನ ಭಿನ್ನವಾಗಿ ಮಾಡುವೆವು. ಅನಿರೀಕ್ಷಿತವಾಗಿ ಬಂದು ಒದಗಿರುವ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲ ಅಗ್ರಜ, ಉಚಿತವಲ್ಲ. ಭೀಮಸೇನ, ನಿನ್ನ ಇಷ್ಟ ಇದ್ದಂತೆ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಲಿರಿಸುವನು. ನೀನು ಈತನನ್ನು ಒಂದು ಕ್ಷಣವೂ ಬಿಟ್ಟಿರಲಾರದು. ಧನಂಜಯನ ಪ್ರಾಣ ಪದಕವನ್ನು ಅಚ್ಚಳಿಯದಂತೆ ಪುನಃ ಅವನನ್ನೇ ಸೇರಲಿ. ಕುಮಾರ ದೊಡ್ಡಪ್ಪ ಅಭಿಮನ್ಯು, ಜಯಶಾಲಿಯಾಗಿ ಹಿಂದಿರುಗು. ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ. ಹೋಗಿ ಬಾ ಕುಮಾರ. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ಸದಾ ನನ್ನನ್ನು ವಜ್ರಕವಚದಿಂದ ರಕ್ಷಿಸಿಕೊಂಡಲು ನನಗೆ ಭಯವಿರುವುದು ತಂದೆ. ನಾನಿನ್ನು ಬರುವೆನು. ಒಳಗೆ ಸ್ವರಸುಮರಾರು ಅರಿಯಲಾಗಿಲ್ಲ ಒಳಗೆ ಸ್ವರಸುಮರಾರು ಅರಿಯಲಾಗಿಲ್ಲ ಲೀಲೆಯಿಂದಲೇ ಧರ್ಮವು ಮುರಿದು, ಲೀಲೆಯಿಂದಲೇ ಧರ್ಮವು ಮುರಿದು ಕೀರ್ತಿಯ ಪಡೆಯುವೆ ನಾನೀಗ, ಕೀರ್ತಿಯ ಪಡೆಯುವೆ ನಾನೀಗ, ಕೀರ್ತಿಯ ಪಡೆಯುವೆ ನಾನೀಗ. ವಸಂತ ಮಾಸದ
ನಮಸ್ಕರಿಸುವೆನು. ಅರವಣದಲ್ಲಿ ಸರಸ ಸಲ್ಲಾಪದಿ ನಲಿವ ಚೆಲುವಿನ ಕಾದಿದೆ ಬಾ ಮಧುರ ನೀಗಲು ಭ್ರಮರ ಸ್ವಾಮಿ, ಉತ್ತರ ಚೆಲುವೆ ಪರಾಗದ ಮದುವೆ ಚೆಲುವೆ ಪರಾಗದ ಮದುವೆ ಪ್ರೇಮದ ಜ್ಯೋತಿಗೆ ಬೆಳಗಲು ಚೆಲ್ಲಲು ಪ್ರೇಮದ ಜ್ಯೋತಿಗೆ ಬೆಳಕನು ಚೆಲ್ಲಲು ಪರಾಗದ ಮದುವೆ ಕುಡಿನೋಟದಲ್ಲೇ ನಲ್ಲನ ಮನಸೆಳೆವ ಕಣ್ಣೋಟಕ್ಕೆ ನಾ ಮನಸೋದೆನು ಸ್ವಾಮಿ, ಕುಡಿನೋಟದಲ್ಲೇ ನಲ್ಲನ ಮನಸೆಳೆವ ಕಣ್ಣೋಟಕ್ಕೆ ನಾ ಮನಸೋದೆನು ಭವ ನೀಗಿಸುಬಾಲಲೆ ನೀಗಿಸುಬಾಲಲೆ ಕಿರಿಯನ ಮನನದಲ್ಲಿ ಅನುದಿನ ಕಿರಿಯನ ಮನದಲ್ಲಿ ಅನುದಿನ ಚೆಲುವೆ ಪರಾಗದ ಮದುವೆ ಪ್ರೇಮದ ಜ್ಯೋತಿಗೆ ಬೆಳಕನು ಚೆಲ್ಲಲು ಹೀಗೆ ಬೆಳಕನು ಚೆಲ್ಲಲು ಚೆಲುವೆ ಸ್ವಾಮಿ, ಕುಡಿನೋಟದಲ್ಲಿ ನಲ್ಲನ ಮನಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿಹೆನು. ಕುಡಿನೋಟದಲ್ಲಿ ನಲ್ಲನ ಮನಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿಹೆನು. ವಿರಹದ ತಾಪವ ತೀರಿಸಬಾಲಲನ ವಿರಹದ ತಾಪವ ತೀರಿಸಬಾಲಲನ ವಿನಿಯಳ ಮನದಲ್ಲಿ ಅನುರಿನ ಬೆಳಗುದ ವಿನಿಯಳ
ಸ್ವಾಮಿ, ನಾನು ನನ್ನ ಧ್ಯಾನ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಅದು ನನಗೆ ಈ ದಿನ ದೊರೆಯುತ್ತದೇವಾ? ಸುಂದರಿ, ನೀನು ದೇವನ ದರ್ಶನವೇನೋ ಹೊಂದಿದೆ. ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ಹೇಳು ಉತ್ತರ. ಸ್ವಾಮಿ, ನನ್ನ ಸರ್ವಸ್ವೇ ನಿಮ್ಮದಾಗಿರುವಾಗ ಇನ್ನು ನನ್ನ ಬಳಿ ಇನ್ನೇನು ಉಳಿದೆಯೇ ದೇವಾ? ಉತ್ತರ. ಸೌಂದರ್ಯ ನಡೆಯಂತ ಗಾಂಭೀರ್ಯ ನಡೆಯಂತ ಚಾತುರ್ಯ ಎಂತ ಸೌಂದರ್ಯ ನಡೆಯಂತ ಚಾತುರ್ಯ ಎಂತ ಸೌಂದರ್ಯ. ಅನುರಾಗವು ನನ್ನ ಮನ ಮಂದಿರದೊಡೆಯ ನಿನ್ನ ಸ್ನೇಹಾನಂದಮಯ ಚಂದ್ರನರಾಗಿಸುವ ನನ್ನ ಮನ ಮಂದಿರದೊಡೆಯ ನಿನ್ನ ಸ್ನೇಹಾನಂದಮಯ ಪ್ರೇಮಾಮೋದಮಯ ದಪಮಗ ಗಮಗಮ ದಪಗಮ ಸರಿನಿಸ ದಪಮಗ ಗಮಗಪ ದಪಗಮ ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಗಾಗಿ. ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಗಾಗಿ. ಬೆಳಕಿಗೆ ಬಾರಿ ಸತಿಯಾಗಿ ಸೌಂದರ್ಯ ನಡೆಯಂತ ಗಾಂಭೀರ್ಯ ನಡೆಯಂತ ಚಾತುರ್ಯ ಎಂತ ಸೌಂದರ್ಯ. ನನ್ನ ಮನ ಮಂದಿರದೊಡೆಯ ನಿನ್ನ ಸ್ನೇಹಾನಂದಮಯ ಪ್ರೇಯಸಿ, ನಿನ್ನ ಹೃದಯದ ಪ್ರೇಮ ಸ್ವಾಮಿ, ಅದು ಮೊದಲಿನಿಂದಲೂ ನಿಮ್ಮದೇ ಆಗಿರಬೇಕಾದ್ರೆ ಪುನಃ ಕೊಡುವ ಅಗತ್ಯವಿಲ್ಲ ದೇವ. ನಾನು ಅದನ್ನು ಬಲ್ಲೆನು. ಪ್ರತಿ ದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ಉತ್ತರ ಅಲ್ಲಿ ನೋಡು. ಈ ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸ ಹೂಗಳಿಂದ ಪ್ರಕೃತಿಯನ್ನು ನಲಿಸುತ್ತಿರುವು. ಈ ಪಕ್ಷಿ ಇಲ್ಲಿ ನೋಡು. ಉತ್ತರ, ಈ ಪಕ್ಷಿಗಳು ದಿನ ದಿನವೂ ಹೊಸ ಹೊಸ ಹೂ ಗಾನದಿಂದ ಪ್ರಕೃತಿಯನ್ನು ನಲಿಸುತ್ತಿರುವು. ಸವ್ಯ ಸಾಕ್ಷಿಯಾದ ಸೂರ್ಯ ದೇವನು ಪ್ರತಿ ದಿನವೂ ಇಡೀ ಜಗತ್ತನ್ನೇ ಬೆಳಗುತ್ತಿರುವನು. ಪ್ರೇಮದ ವಿಚಾರವು ಹಾಗೆ. ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ. ಈ ವಿರಹ ಮತ್ತು ಸಮ್ಮಿಲನ ಉಭಯ ಭಾವಗಳ ಆಕರ್ಷಣ ವಿಕರ್ಷಣೆ ಪ್ರೇಮದ ಜೀವಹೃದೇಶ್ವರಿ. ನಿನ್ನೆ ದಿನ ನಾವೀರು ತೀರ ಶೋಕದಿಂದ ದಗ್ಧರಾಗಿದ್ದೆವು. ಪುನಃ ನಿನ್ನ ಪ್ರೇಮವನ್ನು ಈ ಆನಂದದ ಸುಪ್ರಭಾತದಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಪಡೆಯಬೇಕೆಂಬುದೇ ನನ್ನ ಬಯಕೆ. ಉತ್ತರ. ಪ್ರಾಣೇಶ್ವರ, ದೇವರು ಬಂದು ಪೂಜೆಯನ್ನು ಬಯಸಿದಾಗ ಭಕ್ತಳು ನಿರಾಕರಿಸುವಳೆ? ಸುಖ ಸವಿ ಪ್ರೇಮವನದ ಕೋಗಿಲೆ
ನಲಿವ ಚಂಚಲೆ ಸಾಕ ನಾನಿನ್ನ ತೋಳಿಂದ ಬಳಸಲಿ ಮುಖ ಸವಿ ಪ್ರೇಮವನದ ಹೋಗಿಲೆ ಮುಖ ನಸುನಾಟಿ ನಲಿವ ಚಂಚಲೆ ಸಾಕ ನಾನಿನ್ನ ತೋಳಿಂದ ಬಳಸಲಿ ಪ್ರೇಮವನದ ಹೋಗಿಲೆ ಚಂಚಲೆ ತೋಳಿಂದ ಬಳಸಲಿ ಸೊಕ್ಕ ಸವಿ ಪ್ರೇಮವನದ ಹೋಗಿಲೆ ನಿನ್ನಾಗಿ ರೂಪಕ್ಕೆ ತನುವು ತಾಗಿಕ್ಕಿದೆ ಹೌದಾ ಒಳೆವ ಕಣ್ಣೋಟಕ್ಕೆ ಮನವು ತಾಗಿಕ್ಕಿದೆ ರೂಪಕ್ಕೆ ತನುವು ತಾಗಿಕ್ಕಿದೆ ಒಳೆವ ಕಣ್ಣೋಟಕ್ಕೆ ಮನವು ತಾಗಿಕ್ಕಿದೆ ಹೂವು ಮುಡಿದು ತೂಗು ಜಡೆಯೋ ಹೂವು ಮುಡಿದು ತೂಗು ಜಡೆಯೋ ಬಾಡಿ ಪಳುಕುತ್ತಿದೆ ಮಾತಾಳೆ ಸುಖ ಸವಿ ಪ್ರೇಮವನದ ಹೋಗಿಲೆ ಸುಖ ನಸುನಾಟಿ ನಲಿವ ಚಂಚಲೆ ಸಕನಾರಿನ್ನು ತೋಳಿಂದ ಬಳಸಲಿ ಸವಿ ಪ್ರೇಮವನದ ಹೋಗಿಲೆ ತೋಳಿಂದ ಬಳಸಲಿ ಸುಖ ಸವಿ ಪ್ರೇಮವನದ ಹೋಗಿಲೆ ಮುಖ ನಿಮ್ಮ ಈ ರೂಪಕ್ಕೆ ಮನವು ತಾಕೋತಿದೆ ಹೊಳೆವ ಕಣ್ಣೋಟಕ್ಕೆ ಕನವು ತಾಹಿಗಿದೆ ನಿಮ್ಮ ಈ ರೂಪಕ್ಕೆ ಮನವು ತಾಸೋತಿದೆ ಹೊಳೆವ ಕಣ್ಣೋಟಕ್ಕೆ ಕನವು ತಾಹಿಗಿದೆ ನಿಮ್ಮ ನಗುವು ನನ್ನ ಮನವ ನಿಮ್ಮ ನಗುವು ನನ್ನ ಮನವ ಕಾಡಿ ಕೆಣಕುತ್ತಿದೆ ನಾತಾಳೆ ವಿರಹವ ಸಂಕಟ ಸುಖ ಸವಿ ಪ್ರೇಮವನದ ಚಂದಿರ ಕನಸು ನಾಚಿ ನಗುವ ಸುಂದರ ಸಖಿಗಾನಂದ ಗುಣಸಾಗರ ಸುಖ ಸವಿ ಪ್ರೇಮವನದ ಚಂದಿರ ಸುಂದರ ಆನಂದ ಗುಣಸಾಗರ ನಿಮ್ಮ ಈ ರೂಪಕ್ಕೆ ಕನವು ತಾಸೋತಿದೆ ಹೊಳೆವ ಕಣ್ಣೋಟಕ್ಕೆ ಕನವು ತಾಹಿಗಿದೆ ನಿಮ್ಮ ಈ ರೂಪಕ್ಕೆ ಕನವು ತಾಸೋತಿದೆ ಹೊಳೆವ ಕಣ್ಣೋಟಕ್ಕೆ ಕನವು ತಾಹಿಗಿದೆ ನಿಮ್ಮ ನಗುವು ನನ್ನ ಮನವ ನಿಮ್ಮ ನಗುವು ನನ್ನ ಮನವ ಬಾಡಿ ಕೆಣಕುತ್ತಿದೆ ನಾತಾಳೆ ವಿರಹವ ಸನಿಹಗೆ ಸುಖ ಸವಿ ಪ್ರೇಮವನದ ಚಂದಿರ ಕನಸು ನಾಚಿ ನಗುವ ಸುಂದರ ಸಖಿಗಾನಂದನಿ ಗುಣಸಾಗರ ಸುಖ ಸವಿ ಪ್ರೇಮವನದ ಚಂದಿರ ಸುಂದರ ಆನಂದ ಗುಣಸಾಗರ ಸುಂದರಿ ದೇವನ ಪ್ರಸನ್ನನಾಗಿ ನಿನಗೆ ನನ್ನ ಸ್ಥಾನದಲ್ಲಿ ಪಾಶ್ಪದಲ್ಲಿ ಸ್ನಾನ ಕೊಟ್ಟಿರೋನು ಬಾ ಕುಳಿತುಕೊಳ್ಳೋಣ ಸ್ವಾಮಿ ಪ್ರಾಣೇಶ್ವರ ಇದೇನಿದು ಇಂತಹ ಮುಖಭಂಗಿ ನನ್ನಿಂದ ಏನಾದರೂ ಅಪರಾಧವಾಯಿತೆ ದೇವ ಇಲ್ಲ ಪ್ರೇಯಸಿ ಆದರೆ ಪ್ರೇಯಸಿ ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ ನಿನ್ನ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ಸಮಯವಿಲ್ಲ ಉತ್ತರ ಸ್ವಾಮಿ ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದೀರಿ ಈ ದಿನವನ್ನಾದರೂ ನನ್ನೊಡನೆ ಕಳೆಯಬಾರದೆ ದೇವ ಆಹಾ ಉತ್ತರ. ರಾಣಿ
ಸಂಗೀತದ ಆ, ಮನದಲ್ಲಿ ಸೇರೆ ಚಿನ್ಮಯ ಗುಣವೇ ಹೋರಾಡಿ ಬಾರಿನ ಬಾಳಿನ ಭಾಗ್ಯದ ನಿಧಿರೆ ಒಲಿದು ಬಂದ ಶುಭ ಯೋಗದ ಬಾರಿನ ಬಾಳಿನ ಭಾಗ್ಯದ ನಿಧಿರೆ ಒಲಿದು ಬಂದ ಶುಭ ಯೋಗದ ನಯನ ಗೊಂಗೊಳಿಸುವ ನವಿಲ ಉದರಿಯೇ ನಯನ ಗೊಂಗೊಳಿಸುವ ನವಿಲ ಉದರಿಯೇ ಕುಣಿಯುತ್ತವ ತಾಳಕ್ಕೆ ನಲಿಯುತ್ತವ ರಾಗದಿ ಸ್ವರಗೀತೆಯ ಮರೆಯುವೆ ಬಾ ಕುಣಿಯುತ್ತ ನಲಿಯುತ್ತ ಜಗವ ನಲಿಯುತ್ತ ಆಡುವೆ ಬಾ ರಾಣಿ ಸ್ವರಸಂಗೀತದ ಮನದಲ್ಲಿ ಸೇರೆ ಚಿನ್ಮಯ ಗುಣವೇ ರಾಣಿ ಬಾರಿನ ಬಾಳಿನ ಭಾಗ್ಯದ ದೊರೆಯೇ ಒಲಿದು ಬಂದ ಶುಭ ಯೋಗದ ಸಿರಿ ಬಾರಿನ ಬಾಳಿನ ಭಾಗ್ಯದ ದೊರೆಯೇ ಒಲಿದು ಬಂದ ಶುಭ ಯೋಗದ ಸಿರಿ ನಯನ ಕಂಗೊಳಿಸುವ ನವಿಲಂಗರಿ ನಯನ ಕಂಗೊಳಿಸುವ ನವಿಲಂಗರಿ ಕುಣಿಯುವೆನು ತಾಳಕ್ಕೆ ನಲಿಯುವೆನು ರಾಗದಿ ಸ್ವರಗೀತೆ ಹಾಡಿ ತಣಿಸುವೆನು ಕುಣಿಯುತ್ತ ನಲಿಯುತ್ತ ಜಗವ ಮರೆತು ಹಾಡುವ ಬಾ ಓ ರಾಜ ಕವಿಯ ಮೃಗನು ಆಗಿಣ ಹೃದಯದ ಸ್ವರ್ಣ ಧ್ವಜ ಓ ರಾಜ ಬಾಳಿನ ಬಾಳಿನ ಭಾಗ್ಯದ ನೀರಿಯೇ ಒಲಿದು ಬಂದ ಶುಭ ಯೋಗದ ಸಿರಿಯೇ ಬಾಳಿನ ಬಾಳಿನ ಭಾಗ್ಯದ ನೀರಿಯೇ ಒಲಿದು ಬಂದ ಶುಭ ಯೋಗದ ಸಿರಿಯೇ ಕಂಗೊಳಿಸುವ ನಯನಗೊಳಿಸುವ ನವಿಲಂದರಿನ ಕುಣಿಯುವೆನು ರಾಗಕ್ಕೆ ನಲಿಯುವೆನು ರಾಗದ ಸ್ವರ ಭಾವ ಹಾಡಿ ಮರೆಯುವೆನು ಕುಣಿಯುತ್ತ ನಲಿಯುತ್ತ ಜಗವ ಮರೆತಿಲ್ಲ ಹಾಡುವ ಬಾ ಓ ರಾಜ ಕವಿಯ ಮೃತ ನುಡಿ ಸಹಜ ಆಗಿಹನಿ ಹೃದಯದ ಸ್ವರ್ಣ ಧ್ವಜ ಓ ರಾಜ ಉತ್ತರ ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ವಿಜಿಷ್ಟ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರುವನು ನನ್ನನ್ನು ನಗುನಗುತ್ತಾ ಕಳಿಸಿಕೊಡು ಉತ್ತರ. ಸ್ವಾಮಿ, ನೀವು ಯುದ್ಧಕ್ಕೆ ಹೋಗಬೇಕಾದರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ಏಕೆಂದರೆ ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧವನ್ನು ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ಅದೇ ರೀತಿ ನಾನು ಸಹ ನಿಮಗೆ ಸಹಾಯವನ್ನು ಮಾಡುವೆ. ಉತ್ತರ ಯುದ್ಧ ರಂಗವು ಉತ್ತರ ಆ ದಿನ ತಾಯಿಯು ಯಾವ ಉಪಾಯವಿಲ್ಲದೆ ಅಸ್ತ್ರದಾನ ಮಾಡಬೇಕಾಯಿತು. ಆದರೆ ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಿದಲ್ಲ ಉತ್ತರ. ಸ್ವಾಮಿ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದು ಸಾರಿ ಎದೆಯೇರಿಸಿ ನೋಡಲೇ? ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯ ಇದಲ್ಲ ಉತ್ತರ. ಕೋಗಿಲೆ ನಿನಗೆ
ಏನು ಹೇಳಲೇ ಸಾಮ್ರಾಜ್ಯದ ರಾಣಿಯು ನೀನೇ ಗಾನ ಸೌಂದರ್ಯವೇ ನಿನ್ನ ಆಭರಣವೇನೇ ಕುಣಿಸಿದೆ ಕಣಿಸಿದೆ ಹಾಡಿನಿಂದಲೇ ಕುಣಿಸಿದೆ ಕಣಿಸಿದೆ ಹಾಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನು ಹೇಳಲೇ ಗಾನ ಕೋಗಿಲೆ ನಿನಗೆ ಏನು ನಿಂದಲೇ ಗಾನ ಸಾಮ್ರಾಜ್ಯದ ರಾಣಿಯು ನೀನೇ ರಾಗ ಸೌಂದರ್ಯವೇ ಆಭರಣವೇನೇ ಕುಣಿಸಿದೆ ಕಣಿಸಿದೆ ಹಾಡಿನಿಂದಲೇ ಕುಣಿಸಿದೆ ಕಣಿಸಿದೆ ಹಾಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನು ಹೇಳಲೇ ಎದೆಯಲ್ಲಿ ಡವಡವರದಿ ಗಾನ ಮನ್ಮತ ಬಾಣ ಎದೆಯಲ್ಲಿ ಡವಡವರದಿ ಗಾನ ಆ ಗೆಜ್ಜೆನಾದ ಜನಲ್ಲ ಮನದಲ್ಲು ಕುಣಿದನು ಮದನ ಆ ಗೆಜ್ಜೆನಾದ ಮದನ ಮನದಲ್ಲು ಕುಣಿದನು ಮದನ ಈ ಪ್ರೇಮ ಸಂಗಮಕ್ಕೆ ಆ ಸ್ವರ್ಗ ಸೋಪಾನ ಉತ್ತರ ಹೋಗಿದ್ದೆ ನಿನಗೆ ಏನು ಹೇಳಲೇ ಕಾಣ ಕೋಗಿಲೆ ನಿನಗೆ ಏನು ಹೇಳಲೇ ನಮ್ಮ ಈ ಸಂಗಮಕ್ಕೆ ಆಸಕ್ತಿ ಸೋಪಾನ ಓ ಉತ್ತರ ದೇವ ದೇವಿ ಪ್ರಾಣೇಶ್ವರ ಪ್ರಾಣೇಶ್ವರಿ ಪ್ರಾಣಕಾಂತ ಪ್ರಾಣಕಾಂತೆ ಪ್ರಾಣವಲ್ಲಭ ಪ್ರಾಣವಲ್ಲಭೆ ಸಖ ಸಖಿ ದೇವ ದೇವಿ ಸ್ವಾಮಿ ಹೃದಯ ರಾಜನೇ ನಿನಗೆ ಏನು ಹೇಳಲಿ ಪ್ರೇಮ ದೇವನೇ ನಿನಗೆ ಏನು ಹೇಳಲಿ ಗಾನ ಸಾಮ್ರಾಜ್ಯದ ರಾಜನು ನೀನು ಗಾನ ಸೌಂದರ್ಯದ ನಿನ್ನ ಆಭರಣವೇನು ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ ಹೃದಯ ರಾಜನೇ ನಿನಗೆ ಏನು ಹೇಳಲಿ ಪ್ರೇಮ ದೇವನೇ ನಿನಗೆ ಏನು ಹೇಳಲಿ ಕಿರುಗೆಗೆ ನಿನ್ನ ಕಾಲಿನಲ್ಲಿ ಗಲಗಲ ಎನ್ನುತ್ತ ನಲಿಯುತ್ತಿದೆ ಕಿರುಗೆಗೆ ನಿನ್ನ ಕಿರಂಗಿನಲ್ಲಿ ಗಲಗಲ ಎನ್ನುತ್ತ ನಲಿಯುತ್ತಿದೆ ಆ ಗೆಜ್ಜೆನಾದ ಕೆಳಲ್ಲ ಮನದಲ್ಲೂ ಕುಣಿದನು ಮೊದಲ ಆ ಗೆಜ್ಜೆನಾದ ಮದನ ಮನದಲ್ಲೂ ಕುಣಿದನು ಮೊದಲ ಈ ಪ್ರೇಮ ಸಂಗಮಕ್ಕೆ ಆ ಸ್ವರ್ಗ ಸೋಪಾನ
ಉತ್ತರ ಏಕೋ ಎಂತೋ ಜುಮ್ಮೆಂದಿತು ತನವು ಇಕ್ಕಿತು ಮನವು ಏಕೋ ಕಾಣನು ಎಂತೋ ಅರಿಯನು ಇಂಥ ಸವಿನೋವ ಸುಖವಾದ ಏಕೋ ಎಂತೋ ಪ್ರಣಯ ಗಾಳಿ ಬೀಸು ಎಲ್ಲ ಕಣ್ಣ ಮನದೊಳ ಬಾ. ಪ್ರಣಯ ಗಾಳಿ ಬೀಸು ಎಲ್ಲ ಕಣ್ಣ ಮನದ ನಿನ್ನ ನೋಡಲು ಮೈ ಅರಳಿತು ನಿನ್ನ ನೋಡಲು ಮನವು ಅರಳಿ ಯೌವನದಾಸೆ ಸ್ವಾಮಿ ಉತ್ತರ ನಾ ಪ್ರಾಣೇಶ್ವರ ಪ್ರಾಣೇಶ್ವರಿ ಏಕೋ ಎಂತೋ ಏನು ಜುಮ್ಮೆಂದಿತು ತನವು ಸಿಕ್ಕಿತು ಮನವು ಏಕೋ ಕಾಣ ಎಂತೋ ಅರಿಯನು ಸವಿನೋವ ಸುಖವಾಂತ ಸುಖವಾಂತ ಅನುಭವ ಲಕ್ಷ್ಮಿ, ನಿನ್ನ ಸಖಿಯರ ತೀರ್ಥ ತಂದ ಹೂಗಳನ್ನು ಎದೆಯೇರಿಸು. ಆಹಾ ರೂಪಗಂಡರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನ ಶಾಯಿನಿ, ಇಹ ಸಂಸಾರ ದುಃಖದ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯವು. ನನಗೆ ಆಶ್ರಯವನ್ನು ಕೊಡು. ಉತ್ತರ ಅಬ್ಬಬ್ಬಾ ಒಂದು ಉಸಿರಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು. ಏನು ಕತೆ? ನೋದ ಸುರೋಜನನ ನಾ ಬಲ್ಲನೆ ಎನ್ನ ಪ್ರೇಮಾಂಜನ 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 ಸಾಕಿ ವಿನೋದ ಸುರೋಜನನ ನಾ ಬಲ್ಲನೆ ಎನ್ನ ಪ್ರೇಮಾಂಜನ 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 ಏಕಾಂಗಿಯಾಗಿ ಹೋಗಕ್ಕೆ ಈಗ ಏಕಾಂಗಿಯಾಗಿ ಹೋಗಕ್ಕೆ ಈಗ ಸಾಕಿ ವಿನೋದ ಸುರೋಜನನ ನಾ ಬಲ್ಲನೆ
ಇದು ಉಪವಾಸದ ಸಮಯವಲ್ಲ ಉತ್ತರ. ಇದು ಉಪವಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಬಂದೊದಗಿದತ್ತಿದೆ. ಈಗಲೂ ನೀನು ನಗುತ್ತಿರುವೆಯಾ? ಅಥವಾ ಸೃಷ್ಟಿಕರ್ತನು ಅದು ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುತ್ತಿರುವುದು. ಉತ್ತರೆಯನ್ನು ನಿರ್ಮಿಸಿದ ವಿಧಿಯೇ ಹೃದಯನಾದ ವಿಧಿಯೇ ಬೇರೆ, ಹಾಸ್ಯಪ್ರಿಯಾದ ಗಾನಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾನವೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳ ಮಧ್ಯದಲ್ಲಿ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ನೀವು ನೋಡಿರುವ ಗಾನಮಯ್ಯಾದ ಹಾಸ್ಯಮಯ್ಯಾದ ಒಬ್ಬ ಉತ್ತರೆಯನ್ನು ಮಾತ್ರ ನೋಡಿರುವಿರಿ. ಇನ್ನು ಮುಂದೆ ವೀರಾಂಗನಿಯಾದ ವೀರಪತ್ನಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡಿರುವಿರಿ. ಹೋಗುತ್ತಾನೆ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ. ಆ ಧರ್ಮವನ್ನು ನೀನು ಪಾಲನೆ ಮಾಡು. ಉತ್ತರ ಸಂತೋಷಿತಳಾಗಿ ಕಳಿಸಿಕೊಡಬಲ್ಲೆಯ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲ ಎಂದು ಹೇಳು ಪ್ರೇಯಸಿ. ದುಃಖಿಸುವುದಿಲ್ಲ ಸ್ವಾಮಿ. ಅಥವಾ ಪ್ರಚನ್ನದಾನದಂತೆ ಮನಸ್ಸಿನ ದುಃಖವನ್ನು ಮುಚ್ಚಿಟ್ಟುಕೊಂಡು ಪತಿಯನ್ನು ಬೀಳ್ಕೊಳ್ಳಾರದ ಪತ್ನಿಯು ವೀರಾಂಗ ನೆನೆಸಿಕೊಳ್ಳುವಳು ದೇವ. ತಮ್ಮಿಚ್ಛೆಯಂತಾಗಲಿ, ಹೋಗಿ ಬನ್ನಿ ಸ್ವಾಮಿ. ಉತ್ತರ ನಾನು ನೋಡುತ್ತಿರುವುದು ಏನಂದೀಶ್ವರ ಸ್ವರ್ಣಲಿಯ ಪುತ್ತಲಿಯಲ್ಲಿ ಶರೀಷದ ಮಾಧವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಇಹ ಸಂಸಾರದ ದುಃಖದ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ. ಉತ್ತರ ಧನ್ಯ. ವಸಂತನ ಆಗಮಗೆ ಕೋಗಿಲೆ ಗಾಯನವೇ, ಕೋಗಿಲೆ ಗಾಯನಕ್ಕೆ ವಸಂತನ ಆಗಮವೇ, ನೀನೆ ವಸಂತ ನಾನೇ. ವಸಂತ ನಾಗಮಕ್ಕೆ ಕೋಗಿಲೆ ಗಾಯನವೇ, ಕೋಗಿಲೆ ಗಾಯನಕ್ಕೆ ವಸಂತ ನಾಗಮವೇ, ನೀನೆ ವಸಂತ ನಾನೇ ಕೋಗಿಲೆ, ನಾನೇ ವಸಂತ ನೀನೆ ಕೋಗಿಲೆ. ಸ್ವರ ಸಂಗೀತದ ಮಧುರವಾಗಿ
ಮಾರ್ಗದಲ್ಲಿಯೂ ಅಪಜಯವಿಲ್ಲ ಕುಮಾರ. ಹೌದು ಹೌದು ತಾಯಿ. ಕುಮಾರ, ಈ ದಿನ ಪಾಂಡವರ ಸಭೆಯಲ್ಲಿ ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಪ್ರತಿಜ್ಞೆ ಮಾಡಿದೆಯಂತೆ, ನಿಜವೇ ಕುಮಾರ? ಹೌದು ತಾಯಿ, ಚಿಂತೆ ಏಕೆ? ಇಂದು ಸುಭದ್ರೆ ಮಾತೆಯು ವೀರ ಮಾತೆ ಎಂಬುದನ್ನು ಇಡೀ ಜಗತ್ತಿಗೆ ತೋರಿಸುವೆನು. ಇಂದಿನ ನನ್ನ ಅಸಮ ಸಾಹಸದಿಂದ ಆಚಾರ್ಯರ ದ್ರೋಣನು ಸಂಮಿತನಾಗಿರುವನು. ನನ್ನನ್ನು ಅರಸು ತಾಯಿ. ಕುಮಾರ, ನಿನ್ನ ತಾಯಿಯ ಪ್ರೇಮವು, ತಂದೆಯ ಶೌರ್ಯವು, ಶ್ರೀಕೃಷ್ಣನ ಮಹಿಮೆಯು, ಈ ಉತ್ತರೆಯ ಸೌಭಾಗ್ಯವು ನಿನ್ನನ್ನು ಎಡಬಿಡಿತು ರಕ್ಷಿಸಲಿ. ಅಂಜನಿ ನಿರಾಶನಾಗದೆ ಜಯಶೀಲನಾಗಿ ಹಿಂದಿರುಗು ಕುಮಾರ. ಅಮ್ಮ, ನನ್ನ ಜಯವು ಖಂಡಿತ. ನಾನು ಅನುಗ್ರಹಿತನಾದೆನು. ನನ್ನ ಜಯವು ಖಂಡಿತ. ನೀನು ನಿನ್ನ ಆಶೀರ್ವಾದದ ಮಹಿಮೆಯಿಂದ ದ್ರೋಣನ ಚಕ್ರವ್ಯೂಹವನ್ನು ಆಟದ ಮಣ್ಣಿನ ಕೋಟೆಯಂತೆ ಭೇದಿಸುವೆನು. ಉತ್ತರ, ಸ್ವಾಮಿ, ನಗುನಗುತ್ತಾ ನನ್ನನ್ನು ಕಳಿಸಿಕೊಡಬಲ್ಲೆಯ? ನನಗೋಸ್ಕರ ಸ್ವಲ್ಪ ದುಃಖಿಸುವುದಿಲ್ಲ ಒಂದು. ಅಮ್ಮ, ನೋವೇನೆಂಬುದನ್ನು ಅರಿಯದ ಈ ನನ್ನ ಮುದ್ದು ಮಲ್ಲಿಗೆಯನ್ನು ನಿನ್ನ ಕೈಯಲ್ಲಿಸಿರು. ಇಂದಿನ ದುರ್ಬಲ ಸಂದೇಹದಿಂದ ಅದು ಸುರದಿರಲಿ. ಇಂದಿನ ಸಾಹಸದಲ್ಲಿ ನಾನೊಂದು ವೇಳೆ ಅಪಮಾನವನ್ನು ನುಡಿಯಬೇಡ ಕುಮಾರ. ವೀರ ಕ್ಷತ್ರಿಯ ಯೋಧನಿಗೆ ರಣಭೂಮಿಯ ತಾಯಿಯ ಮಡಿಲಿನಂತೆ, ಶಸ್ತ್ರಾಸ್ತ್ರಗಳು ಒಡಹುಟ್ಟಿದ ಬಂಧುವಿನಂತೆ, ಕೀರ್ತಿಯು ನೆಚ್ಚಿನ ನಂಟನಂತೆ. ಅಂಜನಿ ನಿರಾಶನಾಗದೆ ಜಯಶೀಲನಾಗಿ ಹಿಂದಿರುಗು ಕುಮಾರ. ನಾನಿನ್ನು ಬರಲೇ? ಹೋಗಿ. ಉತ್ತರ, ಸ್ವಾಮಿ, ನಾನಿನ್ನು ಹೋಗಿ ಬರಲೇ? ದಾಸೆ ನನ್ನ ಬಯಸುತ್ತಿದೆ ಸುಂದರಿ, ದಾಸೆ ನನ್ನ ಬಯಸುತ್ತಿದೆ ಸುಂದರಿ. ಸಮಯ ಸಂಗೀತದಿ ಸಂಗೀತದಿ ನನಗಾನಂದವ ನೀಡುವ ಮನ ದಾಸೆ ನನ್ನ ಬಯಸುತ್ತಿದೆ ಸ್ಥಿರವಾಗಿರಲಿ ದರೆಯೊಳಗೆ, ಸ್ಥಿರವಾಗಿರಲಿ ದೊರೆಯೊಳಗೆ. ಮಿಲನದ ತನುಮನ, ಮಿಲನದ ತನುಮನ ಬೆರೆತ ಹಾಲು ಮನ ದಾಸೆ ನನ್ನ ಬಯಸುತ್ತಿದೆ
ವಿಜಯ ವಿಜಯ ಜವದಳ್ಳಿ ಮೆರವಿ ರಣಭೂಮಿಯ ಪರಿಯ ವಿಜಯ ವಿಜಯ ಮಾತಾ ಮಹಾಭೀಕರ ಜಯ ಧ್ವನಿಪನ ಮಾತಾ ಮಹಾಭೀಕರ ಜಯ ಧ್ವನಿಪನ ಸಹಸ್ರ ಬಾಳು ಭಯಂಕರ ಮಾತಾ ವಾಸುದೇವ ಮಹಾಭೀಕರ ಜಯ ಧ್ವನಿಪನ ಸಹಸ್ರ ಬಾಳು ಭಯಂಕರ ಮಹಾರಥಿಕ ಬಹುಪದಾದಿ ಪರಿಣುತ ಮಾತಾ ವಾಸುದೇವ ಮಹಾರಥಿಕ ಬಹುಪದಾದಿ ಪರಿಣುತ ಮಹಾದ್ರಾಧಿಪತ ಸಮೋತ್ರ ಜವದೊಳ್ಳಿ ಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ವಿಜಯ ವಾಸುದೇವ ಅಹಿತನೆ ಮಹಾಯುತ ತುರುಗ ಅಹಿತನೆ ಮಹಾಯುತ ತುರುಗ ವಿಭವ ಮುದಿತ ತುಹಿನ ರೋಟಿ ಕುಲ ಮಹಾಪಿರಿಕಿರ ತುಹಿನ ರೋಟಿ ಕುಲ ಮಹಾಪಿರಿಕಿರ ಉಪಭರಿತ ಗುರು ವಿಷಯ ಪರಿಗಣಿತ ಉಪಭರಿತ ಗುರು ವಿಷಯ ಪರಿಗಣಿತ ಭರಿತ ಗುರು ವಿಷಯ ಪರಿಗಣಿತ ವಿಜಯ ಉಪಭರಿತ ಗುರು ವಿಷಯ ಕಲಿತ ವಿಜಯ ಜವದೊಳ್ಳಿ ರಣಭೂಮಿಯ ಪರಿಯ ವಿಜಯ ವಿಜಯ ಪಾರ್ಥ ನಿನ್ನ ಸಾಮರ್ಥ್ಯವನ್ನು ಪ್ರದರ್ಶಿಸಲು ತಕ್ಕ ಸಮಯವೂ ಒದಗಿರುವುದು. ನಿನ್ನ ಸಾಮರ್ಥ್ಯವನ್ನು ಪ್ರದರ್ಶಿಸು ಪಾರ್ಥ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯದಲ್ಲಿ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಿರುವ ಕ್ಷತ್ರಿಯ ಯೋಧರನ್ನು ನನಗೆ ತೋರಿಸು ವಾಸುದೇವ. ದುರ್ಯೋಧನನ ಹಿತಕಾಂಕ್ಷಿಗಳಿಂದ ಪ್ರಾಣಗಳನ್ನು ತೃಣಾಪಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ಯೋಧರನ್ನು ನನಗೆ ತೋರಿಸು ವಾಸುದೇವ. ನಿನ್ನ ಇಷ್ಟವಿದ್ದಂತಾಗಲಿ ಅರ್ಜುನ. ಅಲ್ಲಿ ನೋಡು, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸರೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಪಾಲಿಸುತ್ತಿರುವನು. ಅವರ ಹಿಂದೆ ಸಿಂಧೂರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಶ್ವ ರಥಗಳಲ್ಲಿ ಕುಳಿತಿರುವವರೇ ಕೌರವೇಶ್ವರನ 99 ಮಂದಿ ಸಹೋದರರು. ಅಲ್ಲಿ ದುರ್ಯೋಧನನ ಮಕ್ಕಳೂ ಸಹ ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣರು ಸಹ ನಿಂತಿರುವರು. ಇತ್ತ ನೋಡು ಪಾರ್ಥ, ವಲ್ಕಲಧಾರಿಯಾಗಿ ಗಾಂಭೀರ ಮುದ್ರೆಯಿಂದ ನಮ್ಮನ್ನು ನೋಡುತ್ತಿರುವರೇ ಅಶ್ವತ್ಥಾಮರು. ವಾಸುದೇವ, ಇತ್ತ ನೋಡು ಪಾರ್ಥ, ಶ್ವೇತವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೇನಾಧಿಪತಿ ಭೀಷ್ಮನು. ನೆರೆಗೂದಲಿನ ತುಂಬಿದ ಆತನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಆತನು ನಿಮ್ಮ ಪೂಜ್ಯ ಪಿತಾಮಹನು, ಭರತವಂಶದ ಕೀರ್ತಿ ಜ್ಯೋತಿಯು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು ಪಾರ್ಥ. ಆಜ್ಞೆ ಮಾಧವ. ಭೀಷ್ಮಂ ಕುರು ಪಿತಾಮಹ, ಈ ಅರ್ಜುನನ ಕರಿಸು. ವಾಸುದೇವ, ಇದೆಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಉಂಟಾಗುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆಯಾದರೆ ಅರ್ಜುನನ ಪತನವೋ ಅಥವಾ ಕೃಷ್ಣ? ಕೊಂಬೆ ದೇವ ಬೇಡ ಮಾಧವ, ಬೇಡ ಮಾಧವ, ಬೇಡಿ ಕೊಂಬೆ ದೇವ ಬೇಡ ಮಾಧವ. ಲೋಳು ಜನರು ಆಡಿಕೊಂಬರಯ್ಯ,
ಜನರು ಆಡಿಕೊಂಬರಯ್ಯ ಬೇಡ ಮಾಧವ ಬೇಡಿಕೊಂಬೆ ದೇವ ಬೇಡ ಮಾಧವ ಕೃಷ್ಣ ಕೃಷ್ಣ ಗುರು ಬಾಂಧವರ ಶಿರ್ವ ತಡಿಯಲಾರೆ ಗುರು ಬಾಂಧವರ ಶಿರ್ವ ತಡಿಯಲಾರೆ ಗುರು ಬಾಂಧವರ ಶಿರ್ವ ತಡಿಯಲಾರೆ ಮರಳು ಮಾತಿನೇಕೆ ಪರಮಾತ್ಮ ಮರಳು ಮಾತಿನೇಕೆ ಕರವ ಮುಗಿವೆ ದೇವ ಬೇಡ ಮಾಧವ ಬೇಡಿಕೊಂಬೆ ದೇವ ಬೇಡ ಮಾಧವ ಕೃಷ್ಣ ಕೃಷ್ಣ ದುಷ್ಟ ಸೇತ ನಾನು ಸೃಷ್ಟಿಪಾಲ ನಾನು ತಾತ ವಾಸುದೇವ ದುಷ್ಟ ಶಿಕ್ಷ ನಾನು ಸೃಷ್ಟಿಪಾಲ ನಾನು ನಿಷ್ಠೆಯಿಂದ ನೀನು ನಿಷ್ಠೆಯಿಂದ ನೀನು ಪಾರ್ಥ ಎಡಿತನವಿದೆ ಪಾರ್ಥ ಪಾರ್ಥ ಗಂಡಿವಿಯ ಧರಿಸಲಾರೆ ದೇವ ಕರದಿ ಗಾಂಡಿವಿಯ ಧರಿಸಲಾರೆ ದೇವ ಕರದಿ ಗಾಂಡಿವಿಯ ಧರಿಸಲಾರೆ ದೇವ ನರಕ ಬಾಧೆಯಾಗಿ ನರಕ ಬಾಧೆಯಾಗಿ ನರಳಲಾರೆ ದೇವ ಬೇಡ ಮಾಧವ ಬೇಡಿಕೊಂಬೆ ದೇವ ಬೇಡ ಮಾಧವ ಕೃಷ್ಣ ಕೃಷ್ಣ ಆದಿಯಲ್ಲಿ ಸೃಷ್ಟಿ ಅಂತ್ಯದಲ್ಲಿ ಬೇಡ ಆದಿಯಲ್ಲಿ ಸೃಷ್ಟಿ ಅಂತ್ಯದಲ್ಲಿ ಬೇಡ ಮಧ್ಯದಲ್ಲಿ ಮೋದ ಮಧ್ಯದಲ್ಲಿ ಮೋದ ಕೈಯಲ್ಲಿ ಪಾಠ ಎಡಿತನವಿದೆ ಪಾರ್ಥ ಪಾರ್ಥ ವಾಸುದೇವ ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ ಅಂಗ ಪ್ರತ್ಯಂಗಗಳಲ್ಲಿ ದಾರುಣ ಜ್ವಾಲೆ ಬೇಸಿಗೆ ಬಿಸಿನಲ್ಲಿ ಬೆಂದ ತಾವರಂತೆ ಮುಖವು ಬಾಡಿರುವುದು ಶರೀರದಲ್ಲಿ ಕಂಪನವು ರೋಮಾಂಚನವನ್ನುಂಟು ಮಾಡುತ್ತಿರುವುದು ನಾಲಿಗೆಯು ಒಣಗುತ್ತಿರುವುದು ಗಾಂಡಿವಿಯು ಕೈಯಿಂದ ಕಳಚಿಟ್ಟು ಕಾಲುಗಳಲ್ಲಿ ನಿಲ್ಲಲು ತಾಣವಿಲ್ಲ ಪರಮಾತ್ಮ ನಾನು ನೋಡುತ್ತಿರುವುದು ಏನನ್ನು ಇವರೆಲ್ಲರೂ ಬಂಧು ಬಾಂಧವರೇ ಗುರು ಹಿರಿಯರೇ ಜ್ಞಾತಿಗಳೇ ಮಿತ್ರರೇ ಇವರಲ್ಲೆಷ್ಟು ಜನರ ಮನೆಗಳಲ್ಲಿ ಭರತ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ಬಲ್ಲೆಯ ಪರಮಾತ್ಮ ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ವಧಿಸಲು ನನ್ನಿಂದಾಗದೋ ಪರಮಾತ್ಮ ಮೂರು ಲೋಕದ ಸಾರ್ವಭೌಮದ ಪದವಿಯ ಸಲುವಾಗಿ ನಾನು ಈ ಜ್ಞಾತಿ ಹಿಂಸೆಗೂ ಗುರು ಹಿಂಸೆಗೂ ಕೈಯಾಕಲಾರೆ ದೇವ ನನಗೆ ಈ ಯುದ್ಧವೂ ಬೇಡ ರಥವನ್ನು ಹಿಂದಿರುಗಿಸುವ ಮಿತ್ರ ಅರ್ಜುನ ನಿನ್ನಲ್ಲಿ ಅರ್ಜುನ ನಿನ್ನಲ್ಲಿ ಈ ಕಶ್ಮಲ ಭಾವವು ಹೇಗೆ ಹುಟ್ಟಿತು ಆದರ್ಶ ನರನೆಂಬ ಕೀರ್ತಿಯನ್ನು ಪಡೆದು ಏಡಿ ಎಂಬ ನಿಂದನೆಯನ್ನು ಸಹಿಸಲಾರೆ ಮನೋವಿಕಾಸವನ್ನು ಬಿಟ್ಟು ಸ್ವಧರ್ಮ ಪಾಲನೆ ಮಾಡು ಪಾರ್ಥ ಪರಮಾತ್ಮ
ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಜಾರುತ್ತಿದೆ ಗಾಂಡೀವ ಜಾರುತ್ತಿದೆ ಗಾಂಡೀವ ಸೊಲುತ್ತಿದೆ ಕೈ ಕಾಲು ಜಾರುತ್ತಿದೆ ಗಾಂಡೀವ ಸೊಲುತ್ತಿದೆ ಕೈ ಕಾಲು ಪತವ ನಾನರಿಯೇನ ಪತಿತ ಪಾವನೆ ದೇವ ಪತವ ನಾನರಿಯೇನ ಪತಿತ ಪಾವನೆ ದೇವ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಪರಮಾತ್ಮ ಗುರು ಬಾಂಧವರ ಶಿರಛೇದಿಸೇನ ಗುರು ಬಾಂಧವರ ಶಿರಛೇದಿಸೇನ ಗುರು ಬಾಂಧವರ ಶಿರಛೇದಿಸೇನ ಅಲ್ಪ ಭೋಗವ ಬಯಸಿ ಪಾತಕಿಯಾಗೇನ ಅಲ್ಪ ಭೋಗವ ಬಯಸಿ ಪಾತಕಿಯಾಗೇನ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ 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 ವಾಸುದೇವ ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣನು ನನಗೆ ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರುಗಳು. ಪೂಜ್ಯರುಗಳಾದ ಇವರುಗಳ ಮೇಲೆ ಬಾಣವನ್ನು ತೊಡುವುದೇ ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವು. ಬಂಧು ಬಾಂಧವರ ರಕ್ತದಿಂದ ತೊಯ್ದು ರಾಜಭೋಗಗಳನ್ನು ಅನುಭವಿಸುವ ಇಚ್ಛೆಯೂ ನನಗಿಲ್ಲ. ಅಶಾಶ್ವತವಾದ ರಾಜಲೋಭಕ್ಕೆ ಒಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲಿ ಸ್ವಜನವಧೆಯು ನನಗೆ ಸಮ್ಮತವಿಲ್ಲ. ನನಗೆ ಈ ಯುದ್ಧವೂ ಬೇಡ, ರಥವನ್ನು ಹಿಂದಿರುಗಿಸೋ ಮಿತ್ರ. ಅರ್ಜುನ, ಯಾರನ್ನು ಯಾರು ವಧಿಸುವರು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಗಳನ್ನು ಬಿಸಿಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಹುಟ್ಟಿದವನಿಗೆ ಮರಣವೂ ಮೃತನಿಗೆ ಪುನರ್ಜನ್ಮವೂ ಮೊದಲೇ ನಿಶ್ಚಿತವಾಗಿರುವುದು. ಆಗಬೇಕಾದುದಕ್ಕೆ ಮೂಢನಂತೆ ಚಿಂತಿಸಿ ಫಲವಿಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ, ನೀನು ಆ ಧರ್ಮವನ್ನು ಪಾಲನೆ ಮಾಡು ಪಾರ್ಥ. ಪರಮಾತ್ಮ, ಯುದ್ಧದ ಹೆಸರೆತ್ತಿದರೆ ಶರೀರವು ಕಂಪಿಸುತ್ತಿರುವುದು ನಾನು ಹೇಳಿಯಲ್ಲ ಪರಮಾತ್ಮ. ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವೆನು ಪರಮಾತ್ಮ. ಕ್ಷತ್ರಿಯನಿಗೆ ಯುದ್ಧದ ಹೊರತಾಗಿ ಮತ್ಯಾವ ಧರ್ಮವೂ ಇಲ್ಲವೇ ಪರಮಾತ್ಮ? ಹೇಳು ಪರಮಾತ್ಮ. ಅರ್ಜುನ, ಇದು ಧರ್ಮಯುದ್ಧ. ನೀನು ಈ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ. ಶತ್ರುಗಳು ಏಡಿ ಎಂದು ನಿಂದಿಸುವರು, ಆತ್ಮೀಯರು ವಂಚಕನೆಂದು ಹೀಯಾಳಿಸುವರು. ಮನೋವಿಕಾಸವನ್ನು ಬಿಟ್ಟು ಸ್ವಧರ್ಮ ಪಾಲನೆ ಮಾಡು ಪಾರ್ಥ. ವಾಸುದೇವ, ಈ ಯುದ್ಧದಲ್ಲಿ ನನ್ನ ಕ್ರಮವೇನು? ಧರ್ಮನಾಶವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ವಾಸುದೇವ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನೂ ಪಡೆಯುವೆ. ಆಹಾ, ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸಕ್ತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಹೇ ಕರ್ಮಯೋಗಿನ್, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮಗಳೇನು? ಪಾರ್ಥ, ದಾರದಲ್ಲಿ ನಾವಿಬ್ಬರು ಅನೇಕ ಸಾರಿ ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡಿರುವವು. ನನಗೆ ನೆನಪಿರುವುದು, ನಿನಗೆ ನೆನಪಿಲ್ಲ ಪಾರ್ಥ. ನಾನು ಜನ್ಮ ಜರಾರಹಿತನು, ಅವ್ಯವಾತ್ಮನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮದ ಪತನವೋ ಅಧರ್ಮವು ಉದ್ಧಾರವಾಗುವುದೋ ಆಗ ನಾನು ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವು ನನ್ನ ಅವತಾರದ ಉದ್ದೇಶಗಳು ಪಾರ್ಥ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ
ತದಾತ್ಮಜಂ ತುಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಯುಗೆ. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆಗೆ ಉತ್ತರವನ್ನು ಕರುಣಿಸು ಮಹಾಮಹಿಮ. ಅರ್ಜುನ, ನಾನು ಮಾಯಾರೂಪಿ ಧರಿತ್ರಿಯನ್ಸಿ ವಿಶ್ವ ಜಗತ್ತನ್ನು ವ್ಯಾಪಿಸುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವಾಗಿ ಅವುಗಳ ಶಕ್ತಿಯನ್ನು ವರ್ಜಿಸುವೆನು. ವಾಯುವಿನಂತೆ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸುವೆನು. ದಾರದಲ್ಲಿ ಮಣಿಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನೀರಿನಲ್ಲಿ ರಸಾತ್ಮಕನು, ಚಂದ್ರ ಸೂರ್ಯರ ಕಾಂತಿಯು ನನ್ನದು. ವೇದಗಳಲ್ಲಿನ ಓಂಕಾರನು ನಾನು. ಮನುಷ್ಯನಲ್ಲಿನ ಪೌರುಷವು ನನ್ನದು ಪಾರ್ಥ. ಭೂತಗಳ ಆದಿಕಾರಣನು ನಾನು. ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮುವು, ಪರ್ವತಗಳಲ್ಲಿ ಮೇರುವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವು ಆಗಿರುವನು ಪಾರ್ಥ. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರೊಂದರ್ಪಾರ್ಥದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವವು ಪಾರ್ಥ. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವೂ ಹರಿಯಿತು. ಹೇ ಯೋಗೀಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡುತ್ತಂದೆ. ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲಸ್ವರೂಪನು ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಸಮಸ್ತ ಯೋಧರನ್ನು ಒಂದೇ ಬಾರಿಗೆ ಅಪೋಕ್ಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನೆಪ ಮಾತ್ರಕ್ಕೆ ನನಗೆ ಸಹಾಯಕನಾಗಿ ಯುದ್ಧದಲ್ಲಿ ಕೀರ್ತಿಯನ್ನು ಪಡೆ. ಆಹಾ, ಎಂತಹ ಭಯಾನಕವಾದ ರೂಪವಿದು! ಈ ಮಾನವನ ಚಕ್ಷುಗಳಿಂದ ನೋಡಲಾರೆನೋ ಪ್ರಭು, ನೋಡಲಾರೆನೋ. ಎನ್ಮಲವು ಚಂಚಲದ ಕಾರ್ಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗೆ ಚಿರಚಿತ್ತವಾಯಿತು ದೇವಾ. ಕಿಂಕರನ ಪೊರೆಯೋಳ್ ಕರುಣಾಮೂರ್ತಿ, ನಿನ್ನ ಸೌಮ್ಯ ರೂಪ. ಕಿಂಕರನ ಪೊರೆಯೋಳ್ ಕರುಣಾಮೂರ್ತಿ, ನಿನ್ನ ಸೌಮ್ಯ ರೂಪವ ತೋರೋ. ಶರಣು ಶರಣು ಗಿರಿಧಾರೆ ಗಿರಿಧಾರೆ. ಶರಣರ ಪೊರೆಯೋ ಜೀವನ ನಿಧಿಯೇ, ಶರಣರ ಪೊರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ಒಂದು ಬಳಲಿದೆ, ದಾರಿ ಕಾಣದೆ ಒಂದು ಬಳಲಿದೆ. ಶಾಂತಿಯ ಕರುಣಿಸು ನೀ ರಾಧಾ ರಮಣ, ಮುಕ್ತಿಯ ಕರುಣಿಸು ನೀ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಜೋಡಿಸಿ ಕರಗಳ ಬೇಡುವೆ ಚರಣದಿ, ಜೋಡಿಸಿ ಕರಗಳ ಬೇಡುವೆ ಚರಣದಿ. ಮಾಡು ಕೃಪೆಯನೋ ಪಾಮರರೊಳು ನೀ, ಮಾಡು ಕೃಪೆಯನೋ ಪಾಮರರೊಳು ನೀ. ಭೀಕರ ರೂಪವ ಬೇಗೆಯ ನಾಸೈಸೆ, ಭೀಕರ ರೂಪವ ಬೇಗೆಯ ನಾಸೈಸೆ. ಶರಣರ ಪೊರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿ
ಪರಮಾತ್ಮ. ವಾಕ್ಸ್ಫೂರ್ತಿಯೂ ಇಲ್ಲವಾಗಿದೆ, ಕೈಗಳು ಕಂಪಿಸುತ್ತಿರುವುದು. ನಿನ್ನ ಸೌಮ್ಯ ಮೂರ್ತಿಯನ್ನು ಧಾರಣ ಮಾಡು ಪರಮಾತ್ಮ. ಭಕ್ತ ಪರಾಧೀನ, ಭಕ್ತರ ಹೃದಯದಲ್ಲಿ ಅನಂತ ತರಂಗಗಳನ್ನೇ ಮಧುರವಾದ ಮಂದವಾಸವನ್ನು ತೋರಿಸು. ಗೋಪಿಕಾ ವಲ್ಲಭ ಲಲನ ಚಿತ್ತರಂಜಿತವಾದ ನಿನ್ನ ಗಂಭೀರ ಸುವಾಸನ ವದನವೆಲ್ಲಿ? ಭಯವನು ಬಿಡು ಪ್ರಾಣಸಕ, ಶಂಕುಚಕ್ರ ಗದಾಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ಧಾರಣ ಮಾಡು. ಸಾಗರ ಮಧ್ಯದ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಿನ್ನ ನೌಕೆಯು ಪ್ರತಭಷ್ಟವಾಗದಂತೆ ದಡವನ್ನು ಮುಟ್ಟಿಸಲು ನಾನು ಕರ್ಣಾಧಾರನಾಗಿ ನಿಂತಿರುವೆನು. ಆಗಬಹುದು ವಾಸುದೇವ, ಧನ್ಯನಾದೆನು. ಧರ್ಮರಾಯ, ದುರ್ಯೋಧನನು ವೈಶಂಪಾಯನ ಸರೋವರದಲ್ಲಿ ಕುಳಿತಿರುವನು. ಕೂಗು ಧರ್ಮರಾಯ, ಹೊರಗೆ ಬರುವನು. ಒಪ್ಪತಕ್ಕ ಮಾತು. ಧರ್ಮರಾಯನ ಬಾಯಿಂದ ಪುರುಷಕ್ತಿ ಬರೋದು ಅಸಾಧ್ಯ. ಅದನ್ನು ನಾನು ಕೂಗುವೆನು. ಇಲ್ಲವೆಲ್ಲೋ ದುರ್ಯೋಧನ, ನಿನ್ನ ಅಕ್ಷಣಿ ಸೈನ್ಯವನ್ನು ನಾಶ ಮಾಡಿದನು. ಭೀಷ್ಮ, ದ್ರೋಣ, ಶಕುನಿ ಮತ್ತಿತರರು ನಿನಗಾಗಿ ಮಡಿದರು. ಶಕುನಿಯು ನಿನಗಾಗಿ ಪ್ರಾಣ ಬಿಟ್ಟನು. ಏಡಿಯಾದ ನೀನು ಸೋತ ನಾಯಿಯಂತೆ ಜಲಸ್ತಂಭದಲ್ಲಿ ಅಡಗಿ ಕುಳಿತಿರುವೆಯೋ? ಧೈರ್ಯವಿದ್ದರೆ ನನ್ನೊಡನೆ ಯುದ್ಧ ಮಾಡು ಬಾ. ಧೈರ್ಯವಿದ್ದರೆ ಹೊರಗೆ ಬಾರು. ಎಲೆಯಲ್ವೋ ಭೀಮಸೇನ, ನಾನು ಭಯದಿಂದವೂ ಕುಳಿತುಕೊಂಡಿರುವೋ. ಯುದ್ಧ ಮಾಡುವ ಮೊದಲು ನಾನು ವಿಶ್ರಾಂತಿಯನ್ನು ಪಡೆದು ಕುಳಿತಿರುವನು. ಗದಾಯುದ್ಧಕ್ಕೆ ಸಿದ್ಧನಾಗೋ. ಎಲೆಯಲ್ವೋ ಭೀಮಸೇನ, ಗದಾಯುದ್ಧಕ್ಕೆ ಸಿದ್ಧನಾಗೋ. ಧರ್ಮರಾಯ, ನೀನಿನ್ನು ಪಟ್ಟಾಭಿಷೇಕಕ್ಕೆ ಸಿದ್ಧನಾಗು. ಆಗಬಹುದು. ರಮಣ ಗೋವಿಂದ.
ಸಿದ್ದೇಶ್ವರದ ಪಾದಕ ಆನಂದವಾಗಲಿ ಗೋವಿಂದ. ಯಾವ ದುರ್ದೋಷವಿದ್ದರೂ ಮನ್ನಿಸಿ ಕಾಪಾಡ ಗೋವಿಂದ. ಹರ ನಮ ಪಾರ್ವತಿ ಪತಯೇ. ಶ್ರೀರಾಮಚಂದ್ರ ಪ್ರಭು ಕಿ, ಜೈ. ಸೀತಾ ಮಾತಾ ಕಿ, ಜೈ. ಲಕ್ಷ್ಮಣ ಸ್ವಾಮಿ ಕಿ, ಜೈ. ಆಂಜನೇಯ ಸ್ವಾಮಿ ಕಿ, ಜೈ. ಕೃಷ್ಣ ಪರಮಾತ್ಮ ಕಿ, ಜೈ. ರಾಮದೇವತ ಮಾತಾ ಕಿ, ಜೈ. ಚಾಮುಂಡೇಶ್ವರಿ ಮಾತಾ ಕಿ, ಜೈ. ಚಾಮುಂಡೇಶ್ವರಿ ಸ್ವಾಮಿ ಕಿ, ಜೈ. ಕಾಂಬಾ ಕಿ, ಜೈ. ಮಂಡಲಿ ಕಿ, ಜೈ. ಪೌರಾಣಿಕ ರಂಗಭೂಮಿ ಕಿ, ಜೈ. ಕರ್ನಾಟಕ ಮಾತಾ ಕಿ, ಜೈ. ರಾಘವೇಂದ್ರ ಸ್ವಾಮಿ ಕಿ, ತಿಮ್ಮಪ್ಪ ಮಾಸ್ಟರ್ ಕಿ, ಜೈ.